ಶ್ರೀರಾಮನ ವಂಶವೃಕ್ಷನ ನೋಡ್ತಾ ಹೋಗೋಣ. ಮೊದಲು ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಾಶ್ಯಪ, ಕಾಶ್ಯಪರ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಣ್ಯ, ಅನರಣ್ಯನ ಮಗ ಪೃಥು, ಪೃಥುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ, ದುಂದುಮಾರುವಿನ ಮಗ ಮಾಂದಾತ, ಮಾಂದಾತುವಿನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತಿ, ಅಶೀತಿಯ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕಕುತ್ಸು, ಕಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧನ ಮಗ ಶಂಕನು, ಶಂಕನುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷ್ಯಕ, ಪ್ರಶಿಷ್ಯಕನ ಮಗ ಅಂಬರೀಷ, ಅಂಬರೀಷನ ಮಗ ನಹುಷ, ನಹುಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜನ, ಅಜನನ ಮಗ ದಶರಥ. ದಶರಥನಿಗೆ 3 ಜನ ಹೆಂಡತಿರು ಹಾಗೆ 4 ಜನ ಮಕ್ಕಳು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಮೊದಲನೆಯವನು ರಾಮ, ರಾಮನಿಗೆ ಲವಕುಶರೆಂಬ 2 ಮಕ್ಕಳು, ಭರತನಿಗೆ ತಕ್ಷ, ಪುಷ್ಕಲರು, ಲಕ್ಷ್ಮಣನಿಗೆ ಅಂಗದ, ಚಂದ್ರಕೇತು, ಶತ್ರುಘ್ನನಿಗೆ ಸುಬಾಹು, ಶತ್ರುಪಾತಿ. ಇವರಲ್ಲಿ ಹಿರಿಯವನಾದ ಕುಶನು ಕುಮದ್ವತಿಯನ್ನು ವರಿಸಿ ಕುಶಾವತಿ, ಕುಶಸ್ಥಲಿಯಲ್ಲಿ ರಾಜ್ಯವಾಳುತ್ತಾನೆ. ಲವನು ಶ್ರಾವಸ್ತಿ, ಲವಸ್ಥಲಿಯಲ್ಲಿ, ತಕ್ಷನು ತಕ್ಷಶಿಲೆಯಲ್ಲಿ, ಪುಷ್ಕಲನು ಪುಷ್ಕಲವತದಲ್ಲಿ, ಅಂಗದನು ಕಾರುಪಥದಲ್ಲಿ, ಚಂದ್ರಕೇತುವು ಚಂದ್ರಕಾಂತದಲ್ಲಿ, ಸುಬಾಹು ಮಧುರ ನಗರಿಯಲ್ಲಿ, ಶತ್ರುಪಾತಿಯು ವಿದಿಶನಗರದಲ್ಲಿ. ಕುಶ ಕುಮದ್ವತಿ ದಂಪತಿಗಳಿಂದ ಅತಿಥಿ, ಅತಿಥಿಯಿಂದ ಅವನದ, ಅವನಿದನಿಂದ ನಿಷದ, ನಿಷದನಿಂದ ನಭ, ನಭನಿಂದ ಪುಂಡರೀಕ, ಪುಂಡರೀಕನಿಂದ ಕ್ಷೇಮಧನ್ವ, ಕ್ಷೇಮಧನ್ವನಿಂದ ದೇವನೀಕ, ದೇವನೀಕನಿಂದ ಅನಿಹ, ಅನಿಹನ ಮಗ ಪಾರಿಯಾತ್ರ, ಪಾರಿಯಾತ್ರನ ಮಗ ಬಲಸ್ಥಲ. ಹೀಗೆ ಸೂರ್ಯನ ಅಂಶವನ್ನು ಪಡೆದ ವಜ್ರನಾಭನು ಮಗನಾಗಿ ಹುಟ್ಟಿದ. ವಜ್ರನಾಭನ ಮಗ ಕಗಣ, ಕಗಣನ ಮಗ ವಿದ್ರುತಿ, ವಿದ್ರುತಿಯ ಮಗ ಹಿರಣ್ಯನಾಭ. ಇವನು ಮಹರ್ಷಿ ಜೈಮನಿಯ ಶಿಷ್ಯನಾಗಿ ಯೋಗಾರ್ಚನೆಯನ್ನು ಖ್ಯಾತನಾಗಿದ್ದ. ಹಿರಣ್ಯನಾಭನ ಮಗ ಪುಷ್ಯ, ಪುಷ್ಯನ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರ, ಶೀಘ್ರನ ಮಗ ಮರು, ಮರು ಯೋಗ ಸಮಾಧಿಯಲ್ಲಿ ಸಿದ್ಧಿನೆ ಪಡೆದ ಮೇಲೆ ಪುನರಪಿ ಸೂರ್ಯವಂಶನ ಬೆಳೆಸುತ್ತಾನೆ. ಮರುವಿನ ಮಗ ಪ್ರಸುಶ್ರುತ, ಪ್ರಸುಶ್ರುತನ ಮಗ ಸಂಧಿ, ಸಂಧಿಯ ಮಗ ಅಮರ್ಷಣ, ಅಮರ್ಷಣನ ಮಗ ಮಹಾಸ್ವಂತ, ಮಹಾಸ್ವಂತನ ಮಗ ವಿಶ್ವಸ್ವಾಹ, ವಿಶ್ವಸ್ವಾಹವನ ಮಗ ಪ್ರಸೇನಜಿತ್, ಪ್ರಸೇನಜಿತ್ತನ ಮಗ ತಕ್ಷಕ, ತಕ್ಷಕನ ಮಗ ಬೃಹದ್ಬಲ, ಬೃಹದ್ಬಲನ ಮಗ ಬೃಹದ್ರಣ, ಬೃಹದ್ರಣನ ಮಗ ಉರುಕ್ರಿ, ಉರುಕ್ರಿಯ ಮಗ ವತ್ಸವೃದ್ಧ, ವತ್ಸವೃದ್ಧನ ಮಗ ಪ್ರತಿವೇಮ, ಪ್ರತಿವೇಮನ ಮಗ ಭಾನು, ಭಾನುವಿನ ಮಗ ದಿವಾಕ, ದಿವಾಕನ ಮಗ ಸಹದೇವ, ಸಹದೇವನ ಮಗ ಬೃಹದಶ್ವ, ಬೃಹದಶ್ವನ ಮಗ ಭಾನುಮಂತ, ಭಾನುಮಂತನ ಮಗ ಪ್ರತೀಕಾಶ್ವ, ಪ್ರತೀಕಾಶ್ವನ ಮಗ ಸುಪ್ರತೀಕ, ಸುಪ್ರತೀಕನ ಮಗ ಮರುದೇವ, ಮರುದೇವನ ಮಗ ಸುನಕ್ಷತ್ರ, ಸುನಕ್ಷತ್ರನ ಮಗ ಪುಷ್ಕರ, ಪುಷ್ಕರನ ಮಗ ಅಂತರಿಕ್ಷ, ಅಂತರಿಕ್ಷಕನ ಮಗ ಸುತಪಸ, ಸುತಪಸನ ಮಗ ಅಮಿತ್ರಜಿತ್, ಅಮಿತ್ರಜಿತ್ತನ ಮಗ ಬೃಹದ್ರಾಜ, ಬೃಹದ್ರಾಜನ ಮಗ ಬಹ್ರಿ, ಬಹ್ರಿಯ ಮಗ ಕೃತಂಜಯ, ಕೃತಂಜಯನ ಮಗ ರಣಂಜಯ, ರಣಂಜಯನ ಮಗ ಸಂಜಯ, ಸಂಜಯನ ಮಗ ಶಾಕ್ಯ, ಶಾಕ್ಯನ ಮಗ ಶುದ್ಧೋಧ, ಶುದ್ಧೋಧನ ಮಗ ಲಾಂಗಲ, ಲಾಂಗಲನ ಮಗ ಪ್ರಸೇನಜಿತ್, ಪ್ರಸೇನಜಿತ್ತನ ಮಗ ಕ್ಷುದ್ರಕ, ಕ್ಷುದ್ರಕನ ಮಗ ರಣಕ, ರಣಕನ ಮಗ ಸುರತ,